Boys, all are you ready? Hey, record ಆಗ್ತಾ ಇದೆಯೋ? Ride begin start now. Monsoon Ride start begins. ದೇವ್ರ ದರ್ಶನ ಮಾಡಿಬಿಟ್ಟು ರೈಡ್ ಸ್ಟಾರ್ಟ್ ಮಾಡೋಣ ಅಂತ ಗಣೇಶನ ದೇವಸ್ಥಾನದಿಂದ ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ವಿ. Let's go, boys. We are ready. Woo. ಸ್ನೇಹಿತರೆ, ತುಂಬ ದಿವಸದಿಂದ ಅಂದ್ಕೊಂಡಿದ್ವಿ ಮಾನ್ಸೂನ್ ರೈಡ್ ಹೋಗ್ಬೇಕಂತ. ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಮುಂದೆ ಇನ್ನು ಹೋಗ್ತಾ ಟ್ರಿಪ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಜಸ್ಟ್ ಒಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ ರೈಡ್. ಬನ್ನಿ ಹೋಗೋಣ. ಬಾಯ್ಸ್, ಆಲ್ ಆರ್ ಯು ರೆಡಿ? ಇಲ್ಲಿಂದ ಮಾನ್ಸೂನ್ ಸ್ಟಾರ್ಟ್. ಬಾಯ್ಸ್ ಎಲ್ಲ ಫುಲ್ ಪ್ಯಾಕ್ ಆಗ್ಬಿಟ್ಟವ್ರೆ. ಓಕೆ, ನೋಡಿ ಫಸ್ಟ್ ಆ ವಿಡಿಯೋ ಮಾಡಬೇಡ ಇರ್ತಾ ಏನದು ಫುಲ್ ಪ್ಯಾಕ್ ಆಗ್ಬಿಟ್ಟು ಪ್ಯಾಂಟ್ ಹಾಕಳು. ನಿನ್ನೆ ಮಾಡ್ಬೇಕು ನಾನು ಫಸ್ಟ್ ವಿಡಿಯೋ ಕೊಡಿಲಿ. ಪ್ಯಾಂಟ್ ಬೆಲ್ ಬಟನ್ ಪ್ಯಾಂಟ್ ಏನೋ ಫುಲ್ ಬೆಲ್ ಬಟನ್. ನಾವು ಫುಲ್ ಪ್ಯಾಕ್ ಆಗ್ಬಿಟ್ಟಿದ್ದೀವಿ ಇಲ್ಲಿ. ಇವರು ನಮ್ಮ ಗ್ಯಾಂಗ್ ಲೀಡ್ರು. ಫುಲ್ ಕ್ಲೀನಾಗಿ ಪ್ಯಾಕ್ ಆಗ್ಬಿಟ್ಟವನೆ. ನಾನು ಹಾಕೊಂಡಿದ್ದು ನನ್ನ ಕಿತ್ತು ಅವನು ಹಾಕೊಂಬಿಟ್ಟವನೆ. ರೆಡಿನಾ? ಚಲೋ. ಸೊ ಸ್ನೇಹಿತರೆ, ಬಾಯ್ಸ್ ಎಲ್ಲ ರೆಡಿ ಆಗಿಬಿಟ್ಟಿದ್ದೀವಿ ರೈನ್ ಕೋಟ್ಗಳೆಲ್ಲ ಹಾಕ್ಕೊಂಡು. ಇದಕ್ಕೆ ಮುಂಚೆಯಲ್ಲಿ ಸ್ವಲ್ಪ ಲೈಟಾಗಿ ಮಳೆ ಬಂದಿದೆ, ಅದರಿಂದ ಇವಾಗೆ ಹಾಕ್ಕೊಂಬಿಟ್ಟಿದ್ದೀವಿ ರೈನ್ ಕೋಟ್ ಎಲ್ಲ. ಮುಂದೆ ಯಾವಾಗ ಬೇಕಾದ್ರೂ ಮಳೆ ಬರ್ಬೋದು ಅಂತ. ಮತ್ತು ಮಳೆ ಬಂದಾಗ ಸಡನ್ನಾಗಿ ಹಾಕೊಳಕ್ಕಾಗಲ್ವಲ್ಲ, ಅದರಿಂದ ಇವಾಗೆ ಹಾಕ್ಕೊಂಡೆಲ್ಲ ರೆಡಿಯಾಗಿದ್ದೀವಿ. ಮುಂದೆ ಮಳೆ ಬಂದ್ರೂ ಏನು ತೊಂದರೆ ಇಲ್ಲ, ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಇವಾಗ. ಸ್ನೇಹಿತರೆ, ಫೈನಲಿ ಮಳೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ನಮ್ಮದು ಅಸಲಿ ಮಾನ್ಸೂನ್ ರೈಡ್ ಸ್ಟಾರ್ಟ್. ತುಂಬ ಹೊತ್ತಿಂದ ಕಾಯ್ತಾ ಇದ್ವಿ ಯಾವಾಗ ಮಳೆ ಬರುತ್ತೆ ಅಂತ. ಇವಾಗ ಫೈನಲಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಮಳೆ. ಇಲ್ಲಿಂದ ಮಾನ್ಸೂನ್ ಟ್ರಿಪ್ ಸ್ಟಾರ್ಟು. ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ಇದಕ್ಕೆ ಮುಂಚೆ ಓಡಿಸಿದ್ದೀವಿ, ಇಲ್ಲ ಅಂತಿಲ್ಲ ಮಳೆಯಲ್ಲೇ. ಅಂದರೆ ಈ ಬೈಕ್ ತೊಗೊಂಡಾಗಿಂದ ಫಸ್ಟ್ ಮಾನ್ಸೂನ್ ಟ್ರಿಪ್ ಹೋಗ್ತಾ ಇರೋದು. ಅದರಿಂದ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಲೈಟಾಗಿ ಹಂಗೆ ಮಳೆ ಜೋರು ಆಗ್ತಾಯಿದೆ. ಆಲ್ಮೋಸ್ಟು ಸಕಲೇಶ್ಪುರ ನಿಯರ್ ಇದ್ದೀವಿ ನಾವು. ಬಾಯ್ಸು ಹಿಂದೆ ಬರ್ತಾಯಿದ್ದಾರೆ ಇನ್ನೊಂದು ಗಾಡಿಯಾಗ. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಮುಂದೆ ರೈಡ್ ಇನ್ನೂ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಒಂಥರ ಖುಷಿ. ಹೆಂಗಿದೆ ಗುರು ಟ್ರಿಪ್ಪು? ಅವ್ರಿಗೆ ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ ನಂಗೆ. ತುಂಬ ಎಂಜಾಯ್ ಮಾಡ್ಕೊಂಡು ಮಾತ್ರ ಹೋಗ್ತಾ ಇದ್ದಾರೆ. ನೋಡೋಣ ಮುಂದೆ ಇನ್ನೂ ಟ್ರಿಪ್ ಇನ್ನೂ ಎಷ್ಟು ಎಂಜಾಯ್ಮೆಂಟ್ ಇರುತ್ತೆ, ಎಷ್ಟು ಒಂಥರ ಕ್ರೇಜ್ ಆಗಿರುತ್ತೆ ಅಂತ ಗೊತ್ತಿಲ್ಲ. ಹೋಗ್ತಾರೆ.
ಸ್ಟಾರ್ಟ್ ಆಗಿದ್ದು ಮಳೆ ಇನ್ನೂ ಬಿಟ್ಟೇ ಇಲ್ಲ. ಆಲ್ಮೋಸ್ಟ್ ಸಕಲೇಶ್ಪುರದಲ್ಲಿ ಇದ್ದೀವಿ ನಾವು. ಇದೇ ಥರ ಮಳೆ ಹಿಡ್ಕೊಂಡಿದ್ರೆ ಮುಂದೆ ಪ್ಲೇಸ್ಗಳು ಹೆಂಗೆ ಕವರ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಸೊ ಸಕಲೇಶ್ಪುರಕ್ಕೆ ಹೋಗೋಷ್ರೊಳಗೆ ಮಳೆ ಬಿಟ್ಟರೆ ಅಲ್ಲಿಂದ ಯಾವ ಪ್ಲೇಸ್ ಕವರ್ ಮಾಡೋದಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಇದೇ ಥರ ಮಳೆ ಹಿಡ್ಕೊಂಡ್ರೆ ಈ ಮಳೆಯಲ್ಲಿ ಆ ಪ್ಲೇಸನ್ನು ಕವರ್ ಮಾಡೋಕ್ಕಾಗಲ್ಲ. ಸೊ ಡೈರೆಕ್ಟ್ ರೂಮ್ ಎತ್ಬಿಟ್ಟು ತಿರುಗಿದಿಂದನೇ ಮಾಡಬೇಕಾಗುತ್ತೆ. ನೋಡೋಣ ಮುಂದೆ ಯಾವ ರೀತಿ ಇರುತ್ತೆ ಕ್ಲೈಮೇಟ್ ಅಂದ್ಬಿಟ್ಟು ನೋಡೋಣ. ಸೊ ಫ್ರೆಂಡ್ಸ್, ಮಳೆ ಬಿಟ್ಟೇ ಇಲ್ಲ, ತುಂಬ ಜೋರಾಗಿ ಮಳೆ ಬರ್ತಾನೆ ಇತ್ತು. ಸೊ ಅದರಿಂದ ಮಳೆಯಲ್ಲಿ ಪ್ಲೇಸ್ಗಳೆಲ್ಲ ಕವರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಡೈರೆಕ್ಟ್ ರೂಮ್ ಎತ್ತಿದ್ದೀವಿ. ಇದು ನಾವು ಮಾಡಿರೋವಂಥ ರೂಮು ವೀರಾಸ್ ವೆಸ್ಟರ್ನ್ ಘಾಟ್ ಹೋಮ್ ಸ್ಟೇ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ರೂಮು. ಆಮೇಲೆ ಒಂಥರ ಈ ಅಟ್ಮಾಸ್ಫಿಯರು, ಆಮೇಲೆ ಗಾರ್ಡನ್ ಎಲ್ಲ ಸೂಪರಾಗಿದೆ. ನೆಕ್ಸ್ಟ್ ಟೈಮ್ ಈ ಕಡೆ ಬಂದರೆ ಇಲ್ಲಿ ರೂಮ್ ಎತ್ತಂಗಿದ್ರೆ ರೂಮ್ ಎತ್ಕೊಬೋದು. ಚೆನ್ನಾಗಿದೆ ಒಟ್ಟಿನಲ್ಲಿ. ಸ್ವಲ್ಪ ಔಟ್ಡೋರ್ ಗೇಮ್ಸ್ ಎಲ್ಲ ಇದೆ, ಔಟ್ಡೋರ್ ಇಂಡೋರ್ ಗೇಮ್ಸ್ ಎಲ್ಲ ಚೆನ್ನಾಗಿದೆ ಒಂಥರ ಹೋಮ್ ಸ್ಟೇ. ಸೊ ಇವತ್ತು ಇಲ್ಲೇ ಹೋಮ್ ಸ್ಟೇದಾಗ ಸ್ಟೇ ಆಗಿಬಿಟ್ಟು ತಿರುಗಿ ದಿವಸದಿಂದ ಸ್ವಲ್ಪ ಪ್ಲೇಸಸ್ನ ಕವರ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ನೋಡೋಣ ನಾಳೆಯಿಂದ ಎಷ್ಟು ಪ್ಲೇಸ್ ಆಗುತ್ತೋ ಅಷ್ಟು ಪ್ಲೇಸ್ ಕವರ್ ಮಾಡೋಣ ಅಂತಿದ್ದೀವಿ. ಇಲ್ಲಿ ಸಕಲೇಶ್ಪುರ ನಿಯರ್ ಇದು ಪ್ಲೇಸ್ ಎಲ್ಲ ಕವರ್ ಮಾಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಎಷ್ಟಾಗುತ್ತೋ ಅಷ್ಟು ಮಾಡೋಣ ನಾಳೆ. ಬಾಯ್ಸ್ ಎಲ್ಲ ಊಟ ಮಾಡ್ಕೊಂಬಂದು ಫುಲ್ ಶಿಸ್ತಾಗಿ ಮಲಗಿಬಿಟ್ಟವ್ರೆ. ಆದರೆ ಹೆವಿ ಡೀಟೇಲ್ಸ್ ಎಫೆಕ್ಟ್ಗಳು ಬೇರೆ ಕೊಡ್ತಾಯಿದ್ದಾರೆ ಇಲ್ಲಿ ಅವಾಗಿಂದ. ಸೊ ಫುಲ್ ಟಯರ್ಡ್ ಆಗಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಡೀಟೇಲ್ಸ್ ಎಫೆಕ್ಟ್ಗಳೆಲ್ಲ ಬರ್ತಾಯಿದೆ. ಏನೂ ಮಾಡೋಕ್ಕಾಗಲ್ಲ. ಅದೇ ನಿದ್ದೆ ಬರ್ತಾಯಿಲ್ಲ ನನಗೆ ಆ ಸೌಂಡಿಂದ. ಇನ್ನು ಊಟ ಎಲ್ಲ ಮಾಡ್ಕೊಂಬಂದ್ವಿ ರೀ ಹೋಮ್ ಸ್ಟೇದಾಗ. ಊಟ ಮಾತ್ರ ಸೂಪರಾಗಿತ್ತು. ಬಾಯ್ಸ್ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಫುಲ್ ಡಿಸ್ಟರ್ಬೆನ್ಸ್ ಕೊಡ್ತಾಯಿದ್ದಾರೆ ನಮ್ಗೆ. ಎಲ್ಲರೆಲ್ಲ ಕೆಲವರು. ಹೆವಿ ಅಂದರೆ ಹೆವಿ ಗೊರ್ಕೆ ಸೌಂಡು. ನಿದ್ದೆ ಬರ್ತಲ್ಲ, ಭಯಂಕರ ಡೀಟೇಲ್ಸ್ ಎಫೆಕ್ಟ್. See you morning. Bye.